बेगूर पोलिस संजे हाई ड्रामा नडेदिदे ठाणिया इन्स्पेक्टर पोस्ट गागी इन्स्पेक्टर गळे किताट नडेदिरुवंत घटने नडेदिदे बेगूर पोलिस संजे हाई ड्रामा नडेदिदे पोलिस स्टेशन ना इन्स्पेक्टर पोस्ट गागी इन्स्पेक्टर गळ मध्ये किताट नडेदिरुवंत घटने नडेदिदे इन्स्पेक्टर मंजू एसएस हागू शिवकुमार अवर मध्ये किताट नडेदिदे मोन्ने हळे इन्स्पेक्टर वर्गावणे माडित्तु इलाखे मंजु एसएस जागके शिवकुमार मुच्चंगी वर्गावणे माडि आदेशवन्न होरडिसितु आदरे स्टेशन बिट्टु कोडोदक्के मंजु एसएस नकार माडिद्रंते याके अंत गोत्तिल्ल निन्ने संजे 6 गंटेगे अधिकार वहिसिकोळ्ळोदक्के शिवकुमार अवरु होगिद्रु आदरे मंजु अवरु अदक्के नकार माडिद्दारे बिट्कोडक्के आगल्लप्प ई स्टेशन नंदु अंत आदरे अधिकार हस्तांतरिसोदक्के मंजु एसएस एस्केप आगिद्दारे स्टेशन डैरी हागू जीप समेत मंजु एसएस एस्केप आगिद्दारे ठाणेगे बंद एरडु गंटे कादु कुळितिद्रु होस इन्स्पेक्टर सिब्बंदी बळि डैरियन्न नीडोदक्के कोरिकोंड होस इन्स्पेक्टर स्टेशन डैरी एल्लिदे अदन्न कोडि अंत हेळि केळिकोंड्रु आदरे हळे इन्स्पेक्टर मंजु एसएस मात्र वापस आगिल्ल बळिक मुजुगरदिंद ठाणेयिंद होस इन्स्पेक्टर होरगडे बंद्रु बेगूरु पोलीस स्टेशन नल्लि नडेदिरुवंत हाई ड्रामा इदु एमएलए प्रतिष्ठे इबर गलाटे के कारण आगे अवंत महिति लभ्य आगता है ठाने तड़िया इन्स्पेक्टर इसोदे एमएलए कोल्ड वार नडसदारे अंत कर्ता है दक्षिण शासक कृष्णप्प बोम्मनहल्ली सतीश रेड्डी मध्य वार होस इन्स्पेक्टर शिवकुमार मुच्चंगिया कूर्सोदे कृष्णप्प स्केच हाकु अदरते ट्रांसफर एमएलए कृष्णप्प आदरे हळे इन्स्पेक्टर मंजु एसएस उळिसोदक्के सतीश रेड्डी प्लान डैरी जीप समेत इन्स्पेक्टर मंजु एस्केप आगिद्दारे अथवा एस्केप माडिसिद्दारो गोत्तिल्ल ई नडुवे एरडु दिन रजे होगिद्द आग्नेय विभाग डीसीपी ई एल्ल गलाटेगळ मध्ये आग्नेय विभाग डीसीपी श्रीनाथ जोशी रजेयल्लिद्रु हागागि ई किरिकिरि बिगडायिसिदे इवर हुद्दे किताट बेगूरु ठाणे सिब्बंदिगे बिट्टि मनोरंजने फ्री एंटरटेनमेंट आगित्तु एमएलए प्रतिष्ठे इबूर इन्स्पेक्टर गलाटे के कारण अंतुदे ठाने तन कड़ेवर तन कड़े इन्स्पेक्टर अद्वेलस मास्कोतारो इन्स्पेक्टर हर गलसकोस्कर अदे इन्स्पेक्टर अंदर गोली इन्स्पेक्टर आदू अस्ट और ठाने अब इट्स अ गवर्नमेंट जॉब बेरे बेरे ठाने वर्गवणे आगो सहज ठाने बिटकोड़ अंत यार मंजु एस एस के पोलिस स्टेशन डायरी मत्ते स्टेशन डायरी मत्ते जीप समेत एस्केप आगिदारंते बनी इदर बगे माहितियन्न पड़कोळ्ता होगोण नम्म करेस्पोंडेंट चंद्रशेखर दूरवाणी संपर्कदल्ली जॉइन आगता इद्दारे चंद्रशेखर ओंद कडे नेन्ने संजे बेगूर पोलिस ठाणेयल्ली नेन्ने संजे हाइड्रामा नडेदिदे याव कारणक्कागि एमएलए गळ ओंदु गलाटेने इदक्के मूल कारणन हेगे सिंधुरा ऐन हिंदे कूड़ा इे रीतियां प्रकरण नड़ीतु ऐन परप नगर वो ठानू कूड़ा इे रीतियां प्रकरण नड़ीतु अली कूड़ा इबूर एम एल ए प्रतिष्ठे वो बेद अधिकारी नेमक मे रीतियां हट हिड़ू कूचित अंतर्रे तपल अदे रीतल मत कृष्णप्प मत सतीश रेड्डी प्रतिष्ठे तक एस एस मंजु मत शिवकुमार इबू इन्स्पेक्टर ठाने अंद्रे निन्ने रात्रि अधिकृत आदेश आगे शिवकुमार बेगूर ठाने इन्स्पेक्टर आगे नेमक हड़े आगे एस एस मंजु अनो इन्स्पेक्टर ऐन आणयन बिटकोडे रेडी इगे बेनल सतीश रेड्डी स्टेशन देरी मत जीप तक वर्गे बनी सद्य के अधिकार वर्गवणे मबे अदर केव दिन नंतर नानुतने अंत हेतर अदा नर विचार साकु हईकमांड लेवल के होते अंत हेलबू नल्ले विजयेंद्र हत्र होगी मीटिंग कूड़ा और प्रकरण विचार्थ मातनी अंत मुंदा वह अंत है चंद्रशेखर चंद्रशेखर नोड़ी घटने अनेक अनुमान प्रश्ने मूड़े याके सतीश रेड्डिगू इन्स्पेक्टर मंजुर्गू ऐन संबंध और संबंधिकर अथवा इवर्गेन केस आगे स्टेशन हेगे यस खंडित सिंधुर ऐनो सद्य के ना नोड़े ये रीतियां ठाने अथवा अधिकारिया ना नोड़े स्थल शासक अथवा स्थल यार मुखंडर बेगिवंतर अथवा नोड्री गवर्नमेंट सर्वेंट
ಬೇಕಾದವರು ಅಂದ್ರೆ ಯಾವ ರೀತಿ ಬೇಕಾಗಿದ್ರು ಸತೀಶ್ ರೆಡ್ಡಿ ಅವರಿಗೆ ಹಾಗಿದ್ರೆ ಮಂಜು ಅವರು ಖಂಡಿತ ಸಿಂಧುರ ಏನು ಈಗಾಗಲೇ ನಾನು ಹೇಳ್ತಾ ಇದ್ದೆ ಏನು ಪ್ರತಿಯೊಂದು ಠಾಣೆಯಲ್ಲೂ ಕೂಡ ನೀವು ನೋಡಬಹುದು ಅಥವಾ ಬೇರೆ ಅಧಿಕಾರಿ ವರ್ಗವನ್ನ ಕೂಡ ನಾವು ನೋಡಬಹುದು ಎಲ್ಲೇ ಹೋದ್ರೂ ಸಹ ತಮಗೆ ಬೇಕಾಗಿದ್ದಂತಾ ಒಂದು ಅಂದ್ರೆ ಯಾವುದೇ ಒಂದು ಕಂಪ್ಲೇಂಟ್ ವಿಚಾರದಲ್ಲ ಆಗಿರಬಹುದು ಅಥವಾ ಯಾವುದೇ ಬೇರೆ ಬೇರೆ ವಿಚಾರಗಳಲ್ಲ ಆಗಿರಬಹುದು ತಾವು ಹೇಳಿದಂಗೆ ಕೇಳಿಕೊಂಡು ಇರುವಂತಾ ಅಧಿಕಾರಿಗಳನ್ನ ನೇಮಿಸಿಕೊಳ್ಳೋದು ಈಗ ಸದ್ಯಕ್ಕೆ ಇರುವಂತಾ ಪ್ರತಿಯೊಬ್ಬ ರಾಜಕಾರಣಿಯ ಒಂದು ಬಹುತೇಕ ಪ್ರತಿ ರಾಜಕಾರಣಿಗಳ ಒಂದು ಶೋಕಿ ಅಂತಾನೆ ಹೇಳಬಹುದು ಯಾಕಂತಂದ್ರೆ ಈ ಒಂದು ಪ್ರಕರಣ ಈಗ ಮಾತ್ರ ಆಗಿದ್ದಲ್ಲ ಸಾಕಷ್ಟು ಬಾರಿ ಮರುಕಳಿಸಿದೆ ಅಂತ ಹೇಳಬಹುದು ಈ ನಲ್ಲಿಯಲ್ಲಿ ಈಗ ಕೂಡ ಅದೇ ರೀತಿ ಆಗಿದೆ ಈಗ ಅಲ್ಲಿಗೆ ಎಸ್ಎಸ್ ಮಂಜು ಅವರನ್ನ ನೇಮಕ ಮಾಡಬೇಕು ಅಂತ ಸತೀಶ್ ರೆಡ್ಡಿ ಪಟ್ಟು ಹಿಡಿದು ಕೂತ್ರೆ ಇಲ್ಲಿಗೆ ಶಿವಕುಮಾರ್ ಅವರನ್ನ ನೇಮಕ ಮಾಡಬೇಕು ಅಂತ ಹೇಳಿ ಈಗ ಕೃಷ್ಣಪ್ಪ ಅವರು ಆಟ ಹಿಡಿದು ಕೂತಿರೋದು ಓಕೆ ಚಂದ್ರಶೇಖರ್ ನೀ ಒಂದು ಮಾತನ್ನ ಹೇಳ್ತಾ ಇದ್ರಿ ಈ ವಿಚಾರ ವಿಜಯೇಂದ್ರ ಅವರ ಹತ್ರ ಹೋಗಿದೆ ಯಾವ ವಿಜಯೇಂದ್ರ ಅವರ ಹತ್ರ ಹೋಗಿದೆ ವಿಜಯೇಂದ್ರ ಅವರು ಹೈಕಮಾಂಡ್ ಆಗಿದ್ರೆ ವಿಜಯೇಂದ್ರ ಅವರಿಗೂ ಈ ವಿಚಾರಕ್ಕೂ ಎಲ್ಲಿ ಎಲ್ಲಿ ಸಂಬಂಧ ಚಂದ್ರಶೇಖರ್ ಖಂಡಿತ ಸಿಂಧುರ ಏನು ಈಗಾಗ್ಲೇ ಬಿಜೆಪಿಯಲ್ಲಿ ಯಾವುದೇ ರೀತಿಯಾದಂತ ಒಡಕು ಬಂದ್ರೆ ಅದನ್ನ ಶಮನಗೊಳಿಸ್ಲಿಕ್ಕೆ ಏನು ಬಿಜೆಪಿಯ ಮುಖಂಡರಾಗಿರುವಂತಹ ಅಥವಾ ಬಿಜೆಪಿಯಲ್ಲಿ ಯಾರು ಅಧ್ಯಕ್ಷ ಆಗಿರ್ತಾರೆ ಅಥವಾ ಉಪಾಧ್ಯಕ್ಷ ಆಗಿರ್ತಾರೆ ಅಂತವರ ಬಳಿ ಹೋಗಿ ಆ ಬಿಜೆಪಿ ಶಾಸಕರಾಗಿರ್ಬೋದು ಅಥವಾ ಪಕ್ಷದ ವಿಚಾರವಾಗಿರೋದ್ರಿಂದ ಅವ್ರ ಹತ್ರ ಹೋಗಿ ಇತ್ಯರ್ಥ ಮಾಡ್ಕೊಳ್ಳೋದು ರೂಢಿಯಲ್ಲಿರುತ್ತೆ ಈ ಹಿನ್ನೆಲೆಯಲ್ಲಿ ಎಲ್ಲೊಂದ್ ಕಡೆ ಇಬ್ರು ಕೂಡ ಪಟ್ಟು ಹಿಡಿದು ಕೂತಿರೋದ್ರಿಂದ ಈ ಒಂದು ವಿಚಾರವಾಗಿ ಪಕ್ಷದ ಒಂದು ಬಿಜೆಪಿಯ ಏನು ರಾಜ್ಯ ಅಧ್ಯಕ್ಷರಾಗಿ ಅಂದ್ರೆ ಉಪಾಧ್ಯಕ್ಷರಾಗಿ ಅವರು ಈ ಒಂದು ಪ್ರಕರಣವನ್ನು ಇತ್ಯರ್ಥ ಮಾಡ್ತೀನಿ ಅಂತ ಹೇಳಿ ಮಾನ್ಯ ಗೃಹ ಮಂತ್ರಿಗಳಿದ್ದಾರೆ ಗೃಹ ಸಚಿವರು ಇದ್ದಾರೆ ಬಸವರಾಜ ಬೊಮ್ಮಾಯಿ ಅವರಿದ್ದಾರೆ ಕಮಿಷನರ್ ಇದ್ದಾರೆ ಅಲ್ಲಿ ತನಕ ಹೋಗ್ಬೇಕಿತ್ತಲ್ವಾ ಏಕಾಏಕಿ ಅಲ್ಲಿಗೆ ಹೋಗುತ್ತೆ ಅಂದ್ರೆ ಇದ್ರ ಸಾಕಷ್ಟು ಅನುಮಾನಗಳನ್ನ ಮೂಡಿಸುತ್ತೆ ಈ ರೀತಿಯಾದಂತಹ ನಡೆ ಖಂಡಿತ ಖಂಡಿತ ಸಿಂಧುರ ಏನ್ ಈಗಾಗ್ಲೇ ನಾನು ಹೇಳ್ತಾ ಇದ್ದೆ ಈ ಒಂದು ಪ್ರಕರಣ ಔಟ್ ಆಫ್ ದಿ ಬಾಕ್ಸ್ ಅಂದ್ರೆ ನೀವು ಈಗಾಗ್ಲೇ ಯೋಚನೆ ಮಾಡ್ತಿರ್ಬೋದು ಏನು ಈ ಒಂದು ಪ್ರಕರಣಕ್ಕೆ ಅಂದ್ರೆ ಈಗಾಗ್ಲೇ ಅಧಿಕೃತವಾಗಿ ಕಮಿಷನರ್ ಆಗಿರ್ಬೋದು ಅಥವಾ ಡಿಜಿ ಕಡೆಯಿಂದ ಒಂದು ಆದೇಶ ಅಧಿಕೃತವಾಗಿ ಬಂದಿರುತ್ತೆ ಶಿವಕುಮಾರ್ ಅವ್ರಿಗೂ ಈ ಠಾಣೆಗಳಿಗೆ ನೇಮಕಗೊಂಡಿದ್ದಾರೆ ಅಥವಾ ಶಿವಕುಮಾರ್ ಅವ್ರನ್ನ ಟ್ರಾನ್ಸ್ಫರ್ ಮಾಡಿದ್ದೇವೆ ಅಂತ ಹೇಳಿ ಆದ್ರೆ ಇದು ಔಟ್ ಆಫ್ ದಿ ಬಾಕ್ಸ್ ಅಂದ್ರೆ ಯಾವುದೇ ಕಾರಣಕ್ಕೂ ಇದು ಆನ್ ರೆಕಾರ್ಡ್ ಇರೋದಿಲ್ಲ ಔಟ್ ಆಫ್ ದಿ ಬಾಕ್ಸ್ ಅಲ್ಲಿ ಇವರ ಒಂದು ಸರ್ಕಸ್ ಅಥವಾ ಇವರ ಒಂದು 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 ಸರ್ಕಸ್ ನಡೀತಾರುವಂತಹದ್ದು ಸರ್ಕಾರದ ಪ್ರಮುಖ ಇಲಾಖೆಯಿಂದ ಆದೇಶ ಬಂದ್ರು ಕೂಡ ಔಟ್ ಆಫ್ ದಿ ಇದು ಅಂದ್ರೆ ನೀವು ಹೇಳ್ದಂಗೆ ಬೆಳಕಿಗೆ ಬರ್ದಿದ್ದಂಗೆ ಇದು ಆನ್ ಆಫ್ ರೆಕಾರ್ಡ್ ಅಂತಾನೆ ಆಯ್ತು ಅರ್ಥ ಇದು ಆಫ್ ದಿ ರೆಕಾರ್ಡ್ ಏನ್ ಬೇಕಾದ್ರೂ ನಡಿಬೋದ ಹಾಗಿದ್ರೆ ಯಾವ ಶಾಸಕರು ಯಾರಿಗ್ ಬೇಕು ಈ ತರ ಓಪನ್ ಆಗಿ ಅವ್ರವರಿಗೆ ಬೇಕಾದಂತಹ ಅಧಿಕಾರಿಗಳನ್ನ ಠಾಣೆಯಲ್ಲಿ ಉಳಿಸ್ಕೊಳ್ಳೋದಕ್ಕೆ ಎಲ್ಲೋ ಒಂದ್ ಸ್ವಲ್ಪ ಈ ಒಂದಷ್ಟು ಹೇಳಿಕೆಗಳು ಅಥವಾ ಒಂದಷ್ಟು ಇನ್ಫ್ಲೂಯೆನ್ಸ್ ಗಳು ನಡಿಬಹುದು ಆದ್ರೆ ಈ ರೀತಿ ಓಪನ್ ಆಗಿ ಒಂದು ನಡೆಸ್ತಾರೆ ಅಂತ ಹೇಳಿದ್ರೆ ಕಿತ್ತಾಟವನ್ನ ನಡೆಸ್ತಾರೆ ಶಾಸಕರು ಅಂತ ಹೇಳಿದ್ರೆ ಅಂಥದ್ ಏನ್ರಿ ಅವರನ್ನ ಅದೇ ಸ್ಟೇಷನ್ ಅಲ್ಲಿ ಉಳಿಸ್ಕೊಳ್ಬೇಕು ಅನ್ನೋಂಥದ್ ಏನ್ರಿ ಅವ್ರಿಗೆ ಸತೀಶ್ ರೆಡ್ಡಿ ಅವ್ರಿಗೆ ಖಂಡಿತ ಸಿಂಧುರ ನಾನು ಈಗಾಗ್ಲೇ ಹೇಳ್ತಾ ಇದ್ದೆ ಈಗಾಗ್ಲೇ ಪ್ರತಿಯೊಬ್ಬ ಠಾಣೆಯಲ್ಲೂ ಕೂಡ ಪ್ರತಿಯೊಂದು ಅಧಿಕಾರಿ ಅಥವಾ ಬೇರೆ ಬೇರೆ ಯಾವುದೇ ಇಲಾಖೆಯಲ್ಲಿ ಒಬ್ಬ ಅಧಿಕಾರಿಯನ್ನ ನಮಗೆ ಬೇಕಾಗಿರೋರು ಅಥವಾ ನಮಗೆ ಪರಿಚಯ ಇರೋರು ಅಥವಾ ನಮಗೆ ನೆಂಟರು ಅಥವಾ ದೂರದ ನೆಂಟರು ಅಥವಾ ಯಾವುದೋ ಒಂದು ವಿಚಾರದಲ್ಲಿ ಕನೆಕ್ಟ್ ಆಗಿರುವಂತ ಅಧಿಕಾರಿಯನ್ನ ನೇಮಿಸ್ಕೊಂಡ್ರೆ ನಾವು ಹೇಳ್ದಂಗೆ ಕೇಳ್ತಾರೆ ನಾವು ಅನ್ಕೊಂಡಿರೋ ರೀತಿ ಆಗತ್ತೆ ಅನ್ನೋ ಒಂದು ಅಭಿಲಾಷೆ ಅವ್ರಿಗಿರುತ್ತೆ ಈ ಹಿನ್ನೆಲೆಯಲ್ಲಿ ಅವರು ಕೂಡ ಒಂದು ಮುಂದಾಗಿರುವಂತಹದ್ದು ಈ ಹಿನ್ನೆಲೆ ನಾನು ಈಗಾಗ್ಲೇ ಹೇಳ್ತಿದ್ದೆ ಪರಪ್ನಗ್ರಹ ಠಾಣೆಯಲ್ಲೂ ಕೂಡ ಇದೇ ರೀತಿ ಆಗಿತ್ತು ಅದನ್ನ ಹೊರತುಪಡಿಸಿದ್ರೆ ಬೈಯಪ್ಪನಹಳ್ಳಿ ಠಾಣೆಯಲ್ಲೂ ಕೂಡ ಇದೇ ರೀತಿ ಆಗಿತ್ತು ಇದೇ ರೀತಿ ಅಂದ್ರೆ ಸಾಕಷ್ಟು ಪ್ರಕರಣಗಳು ಮರುಕಳಿಸ್ತಾ ಇದೆ ಪೊಲೀಸ್ ಇಲಾಖೆಯಿಂದ ಅಧಿಕೃತವಾಗಿ ಆದೇಶ ಬಂದ್ರೂ ಸಹ ಯಾವುದೇ ಕಾರಣಕ್ಕೂ ಅವರು ಆ ಒಂದು ಹಾಗಾದ್ರೆ ಪೊಲೀಸ್ ಇಲಾಖೆಯ ಆದೇಶಕ್ಕೆ ಕವಡೆ ಕಾಸನತ್ತು ಅನ್ನಷ್ಟು ಕಿಮ್ಮತ್ ಇಲ್ಲ ಅಂತ ಆಯ್ತು ಯಾಕೆ ಬೇಕು ಆದೇಶದ ಪ್ರತಿ ಯಾಕೆ ಬೇಕು ಟ್ರಾನ್ಸ್ಫರ್ ಲೆಟರ್ ಯಾಕೆ ಬೇಕು ಯಾವ್ಯಾವ ಸ್ಟೇಷನ್ ಅವರಿಗೆ ಯಾರ್ಯಾವ ಶಾಸಕರಿಗೆ ಯಾರ್ಯಾರನ್ನ ಬೇಕೋ ಅವ್ರನ್ನೇ ಕಳಿಸ್ಬಿಡ್ಬೋದಲ್ಲ ಫೋನ್ ಮಾಡಿ ಹೇಳಿ ಖಂಡಿತ ಸಿಂಧುರ ಅದೇ ರೀತಿ ಇಲ್ಲಿ ಆಗ್ತಾ ಇರೋದು ನಾವು ಗಮನಿಸ್ಬೋದು ಈ ಪ್ರಕರಣವನ್ನ ಕಂಪ್ಲೀಟ್ ಆಗಿ ಗಮನಿಸ್ತಾ ಹೋಗ್ತಾ ಇದ್ರೆ ನೀವು ಹೇಳ್ದಂಗೆ ಆಗ್ತಾ ಇದೆ ಅಂದ್ರೆ ಯಾವ ಶಾಸಕರಿಗೆ ಯಾವ ಒಂದು ಠಾಣೆಗೆ ಯಾವ ಅಧಿಕಾರಿ ಬೇಕೋ ಅದೇ ರೀತಿ ಆದೇಶ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಇದು ಆಗ್ತಾ ಇರುವಂತಹದ್ದು ಹೀಗಾಗಿಯೇ ಈ ಒಂದು ವಿಚಾರ ಸಾಕಷ್ಟು ಅಸದ್ದು ಮಾಡ್ತಾ ಇರೋದು ಸಿಂಧುರ ಥ್ಯಾಂಕ್ ಯು ಚಂದ್ರಶೇಖರ್ ತಮ್ಮಲ್ಲ